ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ಮನ ಭಕ್ತನ ನಾಮರ ಪಾವ ಶಿವ ಶಂಭು ಪುತ್ರನೇ ದೇವ. ಸುರಮುನಿ ವಂದಿತ ದೇವ ವರ ಭಕ್ತನ ನಾಮರ ಪಾವ ಶಿವ ಶಂಭು ಪುತ್ರನೇ ದೇವ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಗೆ ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಗೆ ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಗೆ ವಿದ್ಯಾ ಗಣಪತಿಗೆ ವಂದೇ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾ ಆನನ ಪದ್ಮಾನೋ ಗಜಾನನ ಮಕರಂದಿಸಂ ಅನೇಕದಂತ ಭಕ್ತಾನಾ ಏಕದಂತ ಉಪಾಸ್ಮಹೇ. ಏಕದಂತ ಉಪಾಸ್ಮಹೇ. ಗಜವದನ ಬೇಡುವೆ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ತ್ರಿಭುವನ ಪೊರೆವನೆ ಗಜವದನ ಬೇಡುವೆ. ಪಾಶಾಂಕುಶಂದರ ಪರಮ ಪವಿತ್ರನೇ ಪಾಶಾಂಕುಶಂದರ ಪರಮ ಪವಿತ್ರನೇ ಮೂಷಿಕ ವಾಹನ ಮುನಿಜನ ಪ್ರೇಮ ವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ತ್ರಿಭುವನ ಪೊರೆವನೆ ಗಜವದನ ಬೇಡುವೆ.
ಮೋದದಿ ನಿನ್ನಯ ಪಾದವ ತೋರೋ ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದಲೇ ಸಾಧು ವಂದಿತನೇ ಆದರದಿಂದಲೇ ಸರಸಿ ಜನಾಭಸಿ ಪುರಂದರ ವಿಠಲನೇ ಸರಸಿ ಜನಾಭಸಿ ಪುರಂದರ ವಿಠಲನೇ ನಿರುತವು ನೆನೆವಂತೆ ದಯ ಮಾಡೋ ದೇವಾ ನಿರುತವು ನೆನೆವಂತೆ ದಯ ಮಾಡೋ ದೇವಾ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ತ್ರಿಭುವನ ಪೊರೆವನೇ ಗಜವದನ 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 ಬೇಡುವೆ. ಆಹಾ, ಸಕಲ ಕಲಾ ವಿಷಾದರಾದ ಈ ಸಭಿಕರ ಸಮಾಗಮವು ನನ್ನ ಸುಕೃತದ ಫಲವೇ ಇರಬಹುದು. ಇಂಥ ಸಭಿಕರನ್ನು ಆನಂದಗೊಳಿಸಲು ನಾನು ಶಕ್ತನೇ ಅಲ್ಲ. ಸಕಲ ಶಾಸ್ತ್ರ ಸಂಪನ್ನರಾದ ಈ ಮಹನೀಯರ ಸಮ್ಮುಖದಲ್ಲಿ ನಮ್ಮ ಬಾಲಕರು ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರಿಂದ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಜಾತ್ರೆಯ ಪ್ರಯುಕ್ತ ಚಿಕ್ಕಣ್ಣನವರ ಮಗನಾದ ಶ್ರೀ ಡಾಕ್ಟರ್ ಮಹಾದೇವಪ್ಪನವರ ದಕ್ಷ ನಿರ್ದೇಶನ ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ನಮ್ಮ ನಾಟಕ ಮಂಡಳಿಯವರನ್ನು ತಾವೆಲ್ಲ ಕೃಪಜ್ಞರಾಗಿ ಮಾಡಬೇಕಾಗಿ ನಮ್ಮ ಸವಿನಯ ಪ್ರಾರ್ಥನೆ. ಆದರೆ ಈ ನಾಟಕದಲ್ಲಿ ಏನೇ ತಪ್ಪು ದೋಷಗಳು ಕಂಡುಬಂದರೂ ಹಂಸಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಗೆ ಹಾಲು ಮತ್ತು ನೀರನ್ನು ಬೆರೆಸಿಟ್ಟರೆ ಹಾಲನ್ನು ಸೇವಿಸಿ ಹೇಗೆ ನೀರನ್ನು ಬೇರ್ಪಡಿಸುವುದೋ ಹಾಗೆ ನಮ್ಮ ತಪ್ಪುಗಳನ್ನು ಮನ್ನಿಸಬೇಕೆಂದು ನನ್ನ ಪ್ರಾರ್ಥನೆ. ಆದರೆ ನನ್ನ ಪ್ರಿಯಳಾದ ನಟನಾಮಣಿಗೆ ಈ ನಾಟಕಕ್ಕೆ ಬೇಕಾದ ಪಾತ್ರಧಾರಿಗಳನ್ನು ಸಿದ್ಧಪಡಿಸುವಂತೆ ತಿಳಿಸಿದೆನು. ಇನ್ನೂ ಬಾರದೇ ಇರುವಲ್ಲ, ಸ್ತ್ರೀಯರ ಸ್ವಭಾವ ಈಗಲ್ಲವೇ? ಆಗಲಿ, ನಾನೇ ಕರೆವೆನು. ಪ್ರಿಯೆ ಪ್ರಿಯೆ, ನಿನ್ನ ಅಲಂಕಾರಗಳು ಪೂರ್ತಿಯಾಗಿದ್ದಲ್ಲಿ ಬೇಗನೆ ಬಾ. ಕಲೆಯ ಪ್ರೇಮಿ ನಿಲಯ ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆ ನೀ ಪ್ರಿಯೆ. ಕಲೆಯ ಪ್ರೇಮಿ ನಿಲಯ ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆ ನೀ ಪ್ರಿಯೆ. ಮನ ತಳಿಸುವ ಮೋಹದ ಅನುರಾಗದ ಪ್ರೇಮದ ಮನ ತಳಿಸುವ ಮೋಹದ ಅನುರಾಗದ ಪ್ರೇಮದ ಅಂದ ಚಂದದಿಂದ ಬಾರೆ ನೀ ಪ್ರಿಯತಮೆ ಶೃಂಗಾರವಾಡು ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆ ನೀ ಪ್ರಿಯೆ. ಹಾಡು ಬಾರೆ ನೋಡಿ ನಲಿವ ಜಗದ ಮನವ ತಣಿಸುವ ಹಾಡು ಬಾರೆ ನೋಡಿ ನಲಿವ ಜಗದ ಮನವ ತಣಿಸುವ ಅನುರಾಗದಿ ಆನಂದದಿ ಹಾಡು ಬಾ ಪ್ರಿಯತಮೆ. ಅನುರಾಗದಿ ಆನಂದದಿ ಆಡು ಬಾ ಪ್ರಿಯತಮೆ. ಕಲೆಯ ಪ್ರೇಮಿ ನಿಲಯ ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆಲೆ ಪ್ರಿಯತಮೆ ಶೃಂಗಾರವಾಡು ಬಾರೆ ನೀ ಸ್ವಾಮಿ. ಪ್ರಿಯೆ, ಸ್ವಾಮಿ
ಈ ಸಭಿಕರು ಇನ್ನು ನಾಟಕ ಪ್ರಾರಂಭವಾಗಲೆಂದು ಬೇಸರಗೊಳ್ಳುವುದಿಲ್ಲವೇ? ಆರೇಣಿ, ಪಾತ್ರಕ್ಕೆ ಪಾತ್ರವರ್ಗಗಳು ಮುಖ್ಯವಲ್ಲವೇ? ಅದನ್ನು ಸಿದ್ಧಪಡಿಸುವುದರಲ್ಲಿ ಸ್ವಲ್ಪ ತಡವಾಯಿತು. ಹೌದು ಪ್ರಿಯೆ, ಮರೆತಿದ್ದೆನು. ಪ್ರಿಯೆ, ಅಂದವೆ ಆನಂದ ಚಂದ, ಅಂದವೆ ಆನಂದ. ಪ್ರಿಯೆ, ಅಂದವೆ ಆನಂದ ಚಂದ, ಅಂದವೆ ಆನಂದ. ಆನಂದವೇ ಜೀವನ ಮಕರಂದ, ಆನಂದವೇ ಜೀವನ ಮಕರಂದ. ಅಂದವೆ ಆನಂದ ಚಂದ, ಅಂದವೆ ಆನಂದ. ಪ್ರಿಯೆ, ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಹೊಸ ಅನುರಾಗ. ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಹೊಸ ಅನುರಾಗ. ಒಲವೇ ಚೆಲುವೆ ನೀ ನನ್ನವಳಾದೆ ಈಗ. ಅಂದವೆ ಆನಂದ ಚಂದ, ಅಂದವೆ ಆನಂದ. ಆನಂದವೇ ಜೀವನ ಮಕರಂದ. ಆನಂದವೇ ಜೀವನ ಮಕರಂದ. ಅಂದವೆ ಆನಂದ ಚಂದ, ಅಂದವೆ ಆನಂದ. ಪ್ರಿಯೆ, ಪ್ರಿಯಾ, ಅಂದವೆ ಆನಂದ ಚಂದ, ಅಂದವೆ ಆನಂದ. ಅಂದವೆ ಆನಂದ ಚಂದ, ಅಂದವೆ ಆನಂದ. ಆನಂದವೇ ಜೀವನ ಮಕರಂದ. ಆನಂದವೇ ಜೀವನ ಮಕರಂದ. ಚಂದ, ಅಂದವೆ ಆನಂದ ಚಂದ, ಅಂದವೆ ಆನಂದ. ಯಾ ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಮನಕನುರಾಗ. ಪ್ರಿಯೆ, ಯಾ ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದೆ ಮನಕನುರಾಗ. ಚೆಲುವ ಬಲವ ನೀ ನನ್ನವನಾದೆ ಈಗ. ಚೆಲುವ ಬಲವ ನೀ ನನ್ನವನಾದೆ ಈಗ. ಅಂದವೆ ಆನಂದ ಚಂದ, ಅಂದವೆ ಆನಂದ. ಆನಂದವೇ ಜೀವನ ಮಕರಂದ. ಪ್ರಿಯೆ, ಆನಂದವೇ ಜೀವನ ಮಕರಂದ. ಚಂದ, ಅಂದವೆ ಆನಂದ, ಅಂದವೆ ಆನಂದ. ಸ್ವಾಮಿ, ಪ್ರಿಯೆ, ಹೃದಯದಿ ನೆಲೆಸಿದೆ ಸೊಬಗು, ನಲಿದಾಡಿದೆ ನನ್ನಿ ಮನಕೋಗು. ಹೃದಯದಿ ನೆಲೆಸಿದೆ ಸೊಬಗು, ನಲಿದಾಡಿದೆ ನನ್ನಿ ಮನಕೋಗು. ಒಲವೇ ಚೆಲುವೆ ನೀ ನನ್ನವಳಾದೆ ಈಗ.
ಒಲವೇ ನೀ ನನ್ನವಳಾದೆ ಈಗ ಅಂದವೇ ಆನಂದ ಚಂದ ಅಂದವೇ ಆನಂದ ಆನಂದವೇ ಜೀವನ ಮಕರಂದ ಆನಂದವೇ ಜೀವನ ಮಕರಂದ ಚಂದ ಅಂದವೇ ಚಂದ ಅಂದವೇ ಆನಂದ. ರಮಣೀಮಣಿ ಸ್ವಾಮಿ. ಶ್ರೀಹರಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದ ಈ ಮಹನೀಯರ ಸಮ್ಮುಖದಲ್ಲಿ ಒಂದು ಗಾನವನ್ನು ಹಾಡಿ ಈ ಸಭಿಕರನ್ನು ಸಂತೋಷಗೊಳಿಸು ಪ್ರಿಯೆ. ಪ್ರಾಣೇಶ್ವರ, ಯಾವ ಋತುವನ್ನು ಕುರಿತು ಗಾನವನ್ನು ಪಾಡಲಿ? ಋತುಗಳಿಗೆಲ್ಲ ಶ್ರೇಷ್ಠವಾದ ಋತು ವಸಂತ ಋತುವನ್ನು ಕುರಿತು ಒಂದು ಗಾನವನ್ನು ಹಾಡು ಪ್ರಿಯೆ. ತಮ್ಮ ಇಚ್ಛೆಯಂತೆ ಆಗಲಿ ಪ್ರಾಣೇಶ್ವರ. ವಸಂತ ಮಾಸದಿ ಹೊಸ ರಾಗವನದಲ್ಲಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿ. ವಸಂತ ಮಾಸದಿ ಹೊಸ ಕುಹು ಕುಹು ಎನ್ನುತ್ತಿದೆ ಕೋಗಿಲೆ. ಯಾ ಪ್ರಿಯೆ, ಪ್ರಿಯೆ, ಬಾನಹ ಕೋಗಿಲೆ ಮುಗಿಲಿಗೆ ಹಾರಲೆ. ಬಾನಹ ಕೋಗಿಲೆ ಮುಗಿಲಿಗೆ ಹಾರಲೆ. ನಿಂದನ ಸಿಗಲೆ ಸೇರಿನ ಹಾಡಲೆ. ನಿಮ್ಮನ ಸಿಗಲೆ ಸೇರಿನ ಹಾಡಲೆ. ವಸಂತ ಮಾಸದಿ ಹೊಸ ರಾಗವನದಲ್ಲಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿ. ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ. ಸ್ವಾಮಿ, ಪ್ರಿಯೆ, ಗಾನವನ್ನು ಹಾಡಿದ್ದಾಯಿತು, ಮುಂದೇನಪ್ಪಣೆ? ಪ್ರಿಯೆ, ನಿನ್ನ ಗಾನದಿಂದ ಈ ಸಭಿಕರು ಸಂತೋಷಪಟ್ಟರು. ಹಾಗೆಯೇ ನಾವಿಬ್ಬರು ಸೇರಿ ಮತ್ತೊಂದು ಗಾನವನ್ನು ಆಡೋಣ ಪ್ರಿಯೆ. ಹಾಗೆ ಆಗಲಿ ಪ್ರಿಯ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರೆ ಚೆಲುವೆ ನೀನು ಪ್ರಿಯೆ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ತೋರೆ ಬಾಬಾರೆ ಚೆಲುವೆ ನೀನು. ಕೋಗಿಲೆಯಂತೆ ನೀನು ಹಂಸದಂತೆ ನಾನು ಪ್ರಿಯೆ.
ಅಲ್ಲಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ. ಗಮಗಮಿಸುವುದು ಅಲ್ಲಿ ನಮ್ಮಿಬ್ಬರ ಪ್ರೇಮವು ಇಲ್ಲಿ. ಬಾಬಾರೆ ಚೆಲುವೆ ನೀನು ಪ್ರೇಮಾನುರಾಗ ತೋರೆ, ಬಾಬಾರೆ ಚೆಲುವೆ ನೀನು ಪ್ರಿಯ. ಮಲ್ಲಿ ಮಲ್ಲಿಗೆ ಜಾಜಿ ನಂದನವನದಲ್ಲಿ ಕುಸುಮ, ಮಲ್ಲಿ ಮಲ್ಲಿಗೆ ಜಾಜಿ ನಂದನವನದಲ್ಲಿ ಕುಸುಮ, ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಹಾಡೋಣ ಬಾಬಾ. ಉಲ್ಲಾಸದಿಂದಲೇ ನಾವು ಉಯ್ಯಾಲೆ ಹಾಡೋಣ ಬಾಬಾ. ಬಾಬಾ ಪ್ರೇಮ ತೋರೆ, ಬಾಬಾರೆ ಚೆಲುವೆ ನೀನು, ಬಾಬಾರೆ ಚೆಲುವೆ ನೀನು, ಬಾಬಾರೆ ಚೆಲುವೆ ನೀನು ಪ್ರಿಯ. ಇನ್ನು ವೇಳೆ ಆಯಿತು. ಶ್ರೀಹರಿಯನ್ನು ಹಾಗೂ ಸರಸ್ವತಿ ದೇವಿಯನ್ನು ಧ್ಯಾನಿಸುತ್ತಾ ಇನ್ನು ಹೋಗೋಣ ನಡೆ. ಹಾಗೆ ಆಗಲಿ ಪ್ರಿಯ. ದೇವಿ ಭುವನ ಮನ ಮೋಹಿನಿ, ದೇವಿ ಭುವನ ಮನ ಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ಜಲ ಧರಣಿ, ಜನಕ ಜನನಿ ಜನನಿ, ದೇವಿ ಭುವನ ಮನ ಮೋಹಿನಿ. ದೇವಿ ಭುವನ ಮನ ಮೋಹಿನಿ, ದೇವಿ ಭುವನ ಮನ ಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ಜಲ ಧರಣಿ, ಜನಕ ಜನನಿ ಜನನಿ, ದೇವಿ ಭುವನ ಮನ ಮೋಹಿನಿ. ನೀಲ ಸಿಂಧು ಜಲ ದೌತ ಚರಣ ತಲ, ಅನಿಲ ವಿಕಂಪಿತ ಸಾಮಲಾಂಚಲ, ನೀಲ ಸಿಂಧು ಜಲ ದೌತ ಚರಣ ತಲ, ಅನಿಲ ವಿಕಂಪಿತ ಶ್ಯಾಮಲಾಂಚಲ, ಅಂಬರ ಚುಂಬಿತ ಪಾಲಮಿಮಾಚಲ, ಅಂಬರ ಚುಂಬಿತ ಪಾಲಮಿಮಾಚಲ, ಸುಬ್ರತಿ ಶಾರದಿ ಕಿರೀಟಿನಿ, ದೇವಿ ಭುವನ ಮನ ಮೋಹಿನಿ. ನಿರ್ಮಲ ಸೂರ್ಯ ಕರೋಜ್ಜಲ ಧರಣಿ, ಜನಕ ಜನನಿ ಜನನಿ, ದೇವಿ ಭುವನ ಮನ ಮೋಹಿನಿ.
ಭಕ್ತ, ನಿನ್ನ ಪ್ರಾರ್ಥನೆಗೆ ನಾನು ಮೆಚ್ಚಿರುವೆನು. ಈ ನಿಮ್ಮ ನಾಟಕವು ಯಶಸ್ವಿಯಾಗಿ ಪ್ರದರ್ಶಿತವಾಗಲೆಂದು ನಾನು ಹಾರೈಸುವೆನು. ಸರ್ವರಿಗೂ ಮಂಗಳವಾಗಲಿ. ಆಗಬಹುದು ತಾಯಿ. ಜಯ ಜಯ ಜಾಲೆ ರೂಪಾಯ, ಜಯ ಜಯ ಜಾಲೆ ವರ್ಣಾಯ, ಜಯ ಜಯ ಜಾತಲೀಲಾಯ, ಜಯ ಜಯ ಜಾತರಹಿತಾಯ, ಜ್ಯೋತಿರೂಪಾಯ ನಮಃ ನಮೋ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಈ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬೆಳಕಿನಲ್ಲಿ ನಾನೋರ್ವಳು ಏಕೆ ಆದಿಶಕ್ತಿ ವಾಸ ಮಾಡಬೇಕು? ನೀ ರೂಪಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದಲೇ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ? ನಿಶ್ಚಯವಲ್ಲದೆ ನಿಜವಲ್ಲವೇ? ನೆಲವೇರಿ ಬಾ, ನಲಿದಡು ಬಾ, ಇನಿಯಳ ಮನದೊಳುಗಳು ಎನ್ನುತ್ತ, ಇನಿಯಳ ಮನದೊಳುಗಳು ಎನ್ನುತ್ತ, ನೆಲವೇರಿ ಬಾ, ನಲಿದಡು ಬಾ, ಇನಿಯಳ ಮನದೊಳುಗಳು ಎನ್ನುತ್ತ, ಇನಿಯಳ
ಒಲಿದಳು ಬಾ ಗಿಣಿಗಳ ಮನದೊಳು ಗೆದ್ದಳು ಗಿಣಿಗಳ ಮನದೊಳು ಅಲವೇರಿ ಬಾ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಆ ಆದಿಶಕ್ತಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣೆಯುತ್ತೆ ಧ್ಯಾನಿಸಿ ಜನಗಾಗಿ ಕುಳಿತೆ ಮಣೆಯುತ್ತ ಧ್ಯಾನಿಸಿ ಜನಗಾಗಿ ಕುಳಿತೆ ತಣೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ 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 ಭುವನವ ಗಲು ಗಲು ಎನ್ನುತ್ತ ನಲವೇರಿ ಬಾ ನಲಿದಾಡಿ ಬಾ ಇನಯನ ಮನದೊಳು ಗಲು ಗಲು ಎನ್ನುತ್ತ ಇನಯನ ಮನದೊಳು ಗಲು ಗಲು ಎನ್ನುತ್ತ ನಲವೇರಿ ಬಾ ಮರೆಯಾಗಿ ನಿಂತು ಮಾತಾಡಿದ ಪರಮಾತ್ಮ ಅದೇಕೆ ರೂಪಾಕಾರನಾಗಿ ಮೈದೊರೆದಿರಿ ಶಕ್ತಿ ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ ಆಹಾ ಆ ರೂಪಿಗೆ ಸ್ಥಳವಿಲ್ಲವೇ ಬ್ರಹ್ಮಾಂಡದಲ್ಲಿ ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಸದಂತೆ ನಡೆದುಕೊಳ್ಳಬೇಕು ಶಿವನು ಶಕ್ತಿಗೆ ಅಧೀನನಾಗಬೇಕೆಂದು ಎಂಬುದೊಂದು ಕನಸು ನೆನೆಸು ಮರೆಯಲಿ ಸರಸವಾಡದೊಂದು ಮನಸ್ಸು ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಳಿ ಹೊರಡಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕಿನ್ನು ಬಾ ತರುಣಿ ಮರುಗಿ ಮರುಗಲೇಕೆ ನಿಂತಿರ್ಪ ನೀ ಶೃಂಗಾರ ಹರಣಿ ಸ್ವಾಮಿ ದೇವಿ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೂಪಣೆ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೂಪಣೆ ಜಾಣೆ ರೂಪ ಜಾಣೆ ಜ್ಯೋತಿ ಜಾಣೆ ಸುಂದರ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ ಪ್ರಣಯ ಪ್ರೇಮ ಪ್ರಿಯನ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮ ಪ್ರಿಯನ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ದೇವಿ
ಕಾಂತಿ ಚಲದ ತೆರೆದ ತರೆದ ಕಾಂತಿಯ ಹೊಳೆವ ಕಾಂತಿ ಚೆಲುವ ಜಗವು ತೆರೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಆಕಾರದ ಆಕಾರ ಓಂಕಾರಿಣಿ ಮಾಯಾ ಮೋಹಾರೂಪಣಿ ಮಾಯಾ ಮೋಹಾರೂಪಣಿ ಮಾಯಾ ಮೋಹಾರೂಪಣಿ ರೂಪಿಣಿ ರೂಪಣಿ ರೂಪಿಣಿ ರೂಪಣಿ ರೂಪಿಣಿ ರೂಪಣಿ ನೀ ನೋಡು ದೇವಿ ಶಿವಶಕ್ತಿರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿತ ಘನತೆಯನ್ನು ಸರಿಪಡಿಸುವ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಈ ಸೃಷ್ಟಿಗೆ ಸಹಾಯಕರಾಗುವ. ಅವರಲ್ಲಿ ಕಂಗಾಣದ ಈ ಪರಿ ಬ್ರಹ್ಮಾಂಡದಲ್ಲಿ ಅತ್ತ ನೋಡು ರಾಜೇಶ್ವರಿ, ನನ್ನ ಸತ್ವ ರಾಜಸ ತಮೋಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವ ಬ್ರಹ್ಮ ಋಷಿಗಳು. ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆತಿರುವುದು. ಅವರಾರು ಆ ನವ ಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ ಶಂಕರ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲ ಅಸ್ಥಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಬ್ರಹ್ಮ ಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ದೇವ, ಆ ಪಕ್ಕದಲ್ಲಿ ರತ್ನಾಂ ಧರಿಸಿ ರತ್ನ ಪೀಠದ ಮೇಲೆ ಕುಂಕುಮದ ಕಾಂತಿಯನ್ನು ಅಲ್ಲಗಳೆದುಕೊಳ್ಳುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ಉದ್ಭವಿಸಿದ ಗಾರ್ಗೇಯ ಭಾರದ್ವಜರೆಂಬ ಗೌತಮ ಬ್ರಹ್ಮರುಗಳು. ದೇವ, ಪಟ್ಟೆ ಮಡಿಯನ್ನುಟ್ಟು ಪರಾಗ ಪೀಠದ ಮೇಲೆ ಪಾದಾರ್ಯ ಪ್ರಕಾಶವನ್ನು ಅಲ್ಲಗಳೆದುಕೊಳ್ಳುತ್ತಿರುವ ಆ ಪರಮ ದೇವರ್ಗಳ್ ಆ ಬ್ರಹ್ಮ ದೇವರುಗಳೇ ಅಂಗೀರಸ ಕೈಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣಿ ತಾಂಬೂರವನ್ನು ಧರಿಸಿ ದಂತ ಪೀಠದ ಮೇಲೆ ದುರ್ಗಾಂಬೂರಿಯ ಗಾಂಭೀರ್ಯತೆಯನ್ನು ಮೆರೆಯುತ್ತ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮ. ದೇವ, ಆದರೆ ಅವರ ಧರ್ಮವನ್ನು ನೋಡುವುದಕ್ಕಾಗಿ ಅದಾವ ಶಕ್ತಿ ನಿರ್ಮಿಸಿರಿ ದೇವ? ಅವರೇ ಮುಂದಿನ ನಿನ್ನ ಛಾಯಾ ಶಕ್ತಿಗಳು. ಬೆಳವೆಣ್ಣ ಪಡನಿಂ ಚೆಲ್ಲು ಪೆಣ್ಣ ಇಡಿ ಮಿಡಿತ ಚೆಲು ಕೇಶ ಮಿಡಿತಾಗೆ ಮುದ್ರಿಕೆಯ ನಡು ಬಳಕೆಯ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನಿಂ ಆದಿಶಕ್ತಿ. ಆ ಚೆಲುವಿಗೆ ಮೆತ್ತಾಂ ಶಿವನ ಸರಿಗಿದ್ದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದದ ಕಳೆ ಪುಟ್ಟುಗವು. ಶಿವ ಕಲೆಗಿಂದು ಶಿರಬಾಗುವೆ ಶಶಿರೇಖೆ ಮೂಡುವಳು ದೃಢ ನೋಡು ನಿನ್ನ ಮಡದಿಯನ್ನು. ಮಾಯಾ ಮಾಯಾ ಶಿವಶಕ್ತಿಗೆ ನಮಸ್ಕರಿಸುವೆನು. ಆಶೀರ್ವಾದಿಸುವೆನು ಮಾಯಾ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಜಗತ್ ಸೃಷ್ಟಿಗಾಗಿ ದಕ್ಷ ಬ್ರಹ್ಮನು ಪುತ್ರಿಯರನ್ನು ಬೇರುತ್ತಾ ಘೋರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ನೀಡುವೆನು. ಅನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಲಶಪ್ರಾಯವಾಗಿರುವ ಕೈಲಾಸದಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ತಮ್ಮ ಅಪ್ಪಣೆಯಂತೆ ಆಗಲಿ. ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಸೃಷ್ಟಿಯಾದ ಈ ಜಗತ್ತನ್ನು? ನೋಡಿದೆನು ಪರಮಾತ್ಮ. ಚಿನ್ನದ ಭರಣಿಯಂತೆ ಉಳುತ್ತಿರುವ ಈ ಜಗತ್ತನ್ನು ನೋಡಿ ಲೀಲಾಭವನವಾಯಿತು. ಈ ಭುವನ ಭವನದಲ್ಲಿ ನಲಿದಾಡು ರಾಜೇಶ್ವರಿ. ಹಾಡುವೆನು ಸ್ವಾಮಿ, ಈಶ್ವರನು ಕೂಡಿ ನಲಿದಾಡುವೆನು.
ವೇದಾಗಮನ ಜನ್ನೇ ಶಿವ ಸಂಪೂರ್ಣೇ ಪ್ರಾಣೇಶ್ವರಿ ಪ್ರಿಯೇ ಅನ್ನಪೂರ್ಣೆ ದೇವಿ ದೇವಿ ಓಂಕಾರಿಣಿ ಪಾದಾಕ್ಷಾಯಿನಿ ಓಂಕಾರಿಣಿ ಪಾದಾಕ್ಷಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಯಿನಿ ಓಂಕಾರಿಣಿ ಬದಾಕ್ಷಾಯಿನಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲುಮೆಯಲ್ಲಿ ನೆಲೆದಾಡು ಶಿವನಾರಿ ದೇವಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲುಮೆಯಲ್ಲಿ ನೆಲೆದಾಡು ಶಿವನಾರಿ ಬಾರೆ ಮೈದೋರಿ ಪರಮೇಶ್ವರಿ ಬಾರೆ ಮೈದೋರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಲು ಪ್ರೇಮದಿಂದ ನೀನರ್ಥವಾಗು ಈ ನನ್ನ ದೇಹದಲ್ಲಿ ನಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಲು ಪ್ರೇಮದಿಂದ ನೀನರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಪದಾಕ್ಷಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಯಿನಿ ಓಂಕಾರಿಣಿ ಪದಾಕ್ಷಾಯಿನಿ ಸ್ವಾಮಿ ದೇವಿ ಸುಖದ ಸ್ವಪ್ನಗಾನ ಪ್ರಿಯ ದೇವಿ ಎದೆಯ ಆಸೆತಾನ ಗಲವಾ ಬಾವೀರ ನೀ ಮಿಡಿಯೇ ನಾನುಡಿಯೇ ಅದುವೇ ಜೀವನ ಅದುವೇ ಜೀವನ ಸುಖದ ಸ್ವಪ್ನಗಾರ ನಾ
ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಿಯತಮ, ಪ್ರಿಯತಮೆ, ಸುಖದ ಸ್ವಪ್ನಗಾನ ಎಡೆಯ ಸಕಾಲ ಕಳೆವ ಭಾವನೆಯ ನಾನುಡಿಗೆ ಅದುವೇ ಜೀವನ, ಅದುವೇ ಜೀವನ, ಅದುವೇ ಜೀವನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ, ಜಯ ಪರಮೇಶ್ವರ. ಜಯ ಶಿವ ಶಂಕರ, ಜಯ ಪರಮೇಶ್ವರ, ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ. ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ. ಭಕ್ತರ ಬಂದು ಕರುಣಾ ಸಿಂಧು, ಭಕ್ತರ ಬಂದು ಕರುಣಾ ಸಿಂಧು, ದಯ ತೋರು ವರ ನೀಡು ನೀ ಬೇಗ ಬಂದು. ದಯ ತೋರು ವರ ನೀಡು ನೀ ಬೇಗ ಬಂದು. ಜಯ ಜಯ ಕೈಲಾಸವಾಸ,
ನಿಜ ಮನದ ನಿವಾಸ. ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವನೇನೋ. ಬೇಡಿಕೊಂಡೆ ಪರಸಿವನೆ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತ ವತ್ಸಲನೆ ಸಣ್ಣ ಪ್ರಾರ್ಥನೆಯು ಕೇಳದೇನು ಸ್ವಾಮಿ. ಮರೆಯ ಹಾಲಿಸೆ ಕರುಣೆ ತೋರಿಸೆ ಕಾಯೋ ಭಕ್ತ ಪ್ರೇಮಿ. ಶಂಭೋ ಶಂಭೋ ಶಂಕರ. ಜಯ ಜಯ ಕೈಲಾಸವಾಸ. ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ ಜಯ ಪರಮೇಶ್ವರ. ಜಯ ಶಿವ ಶಂಕರ ಜಯ ಪರಮೇಶ್ವರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಜಯ ಕೈಲಾಸವಾಸ. ಜಯ ನಿಜ ಮನದ ನಿವಾಸ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತತ್ತಾವ್ ತಕದಿಮಿ ತಜಣು ತಕದಿಮಿ ತಜಣು ತಕದಿಮಿ ತಜಣು ತತ್ತಾವ್ ತಕದಿಮಿ ತಕ ಜಣು ತತ್ತಾಮ್ ತಗಿಡ ತಗಿಡ ಜಣು ತತ್ತಾವ್ ತತ್ತಾಮ್ ತತ್ತಾಮ್ ತತ್ತ ಕಿರ್ಗಿಡ್ದೆ ತತ್ತ ಕಿರ್ಗಿಡ್ದೆ ತತ್ತ ಕಿರ್ಗಿಡ್ದೆ ತತ್ತ ಕಿರ್ಗಿಡ್ದೆ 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 ತಕದಿ ಮಿತಕ ಜಣು ತಗದಿ ಮಿತಕ ಜಣು ತಾ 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 ತಮ್ ತಕದಿ ಮಿತಕ ಜಣು ತಗದಿ ಮಿತಕ ಜಣು ತಾ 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 ತಮ್ ತಕದಿ ಮಿತಕ ಜಣು ತಗದಿ ಮಿತಕ ಜಣು ತಗದಿ ಮಿತಕ ಜಣು ತಗದಿ ಮಿತಕ ತಜ್ಜೆಂ ತಕಜೆಂ ತಕಿಡಜೆಂ ತದಿಗಿಣತಂ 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 ತಜ್ಜೆಂ ತಕಜೆಂ ತಕಿಡಜೆಂ ತದಿಗಿಣತಂ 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 ತಜ್ಜೆಂ ತಕಜೆಂ ತಕಿಡಜೆಂ ತದಿಗಿಣತಂ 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 ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸಹಿಸಿಕೊಂಡು ನೀನೋರ್ವರೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದೆನು. ಹೇ ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಹಿಂದಿನ ದಿವಸ ನನ್ನ ಧರ್ಮಪತ್ನಿಯಾದ ವೇದವತಿಯು ತನಗಾಗುವ ಸಂತಾನವನ್ನು ವಹಿಸಿ ಬಾಯಿ ಬಿಟ್ಟು ಬಿಡುತ್ತಿರುವಳು. ಬಾಯನ್ನ ತಂದೆ, ಬರಬಾರದೆಂದು ನೀ ಕೈಲಾಸ ಶಿಖರದಲ್ಲಿ ನಿಲ್ಲಬೇಡ ನನ್ನೊಡೆಯ. ಬಂದೆನ್ನ ಮನದಾಸೆಯನ್ನು ನೆರವೇರಿಸಬೇಕೆಂದು ಇದೋ ನಿನ್ನಲ್ಲಿ ಪ್ರಾರ್ಥಿಸುವೆನು ಶಂಕರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ. ಬಂದೆಯ ನನ್ನ ತಂದೆ, ಇದೋ ನಿನಗೆ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ನನ್ನನ್ನು ಭಜಿಸಲು ಕಾರಣವೇನು? ಮಹೇಶ್ವರ, ಸಂತಾನ ಭಾಗ್ಯವನ್ನು ಕರುಣಿಸುವುದೇವ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಆಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಜನ್ಮದ ಋಣಾನುಬಂಧಕ್ಕೆ? ಎಲ್ಲಿಂದ ಬಂತು ದೇವ ಪೂರ್ವಕರ್ಮದ ಋಣಾನುಬಂಧ? ನಿನ್ನನ್ನು ನೋಡಿದ ಮೇಲೆ ಮನಸ್ಸಾರೆ ಮೆಚ್ಚಿಸಿದೆನೋ ಮಹೇಶ್ವರ ಮಕ್ಕಳಿಗಾಗಿ ನಿನ್ನನ್ನು. ನೀನೀಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸುದೇವ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷನಲ್ಲಿ ಅದ್ಯಾವ ಸಂತಾನವನ್ನು ಬಯಸುತ್ತಿರುವೆ? ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಹರವಿಲ್ಲವೇ ತಂಗಿ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞಗಳ ಫಲವೂ ಲಭಿಸುತ್ತದೆ. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಾಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವುದು. ಅಲ್ಲದೆ ತಂದೆ ತಾಯಿಗಳಿಗೆ ಗಂಡು ಮಕ್ಕಳ ಪ್ರೀತಿಗಿಂತ ಹೆಣ್ಣು ಮಕ್ಕಳ ಪ್ರೀತಿಯು ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಸಹಸ್ರಾರು ಪುತ್ರಿಯರನ್ನು ನನಗೆ ಕರುಣಿಸಬೇಕು ದೇವ. ದಕ್ಷ ಬ್ರಹ್ಮ, ನಿನ್ನ ವಿವೇಕಕ್ಕೆ ಮೆಚ್ಚಿದೆನು. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರೆಂಬ ವಾತ್ಸಲ್ಯದ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವೆಯೋ ನೀನೇ ಭಾಗ್ಯಶಾಲಿ. ಅದು ಅಲ್ಲಿ ನೋಡು, ಆದಿಶಕ್ತಿಯು ಅನಂತ ರೂಪಗಳನ್ನು ತಾಡಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಸುಂದರ ಪುತ್ರಿಯರನ್ನು ದಕ್ಷನಾಲಯಕ್ಕೆ ಕರೆದುಕೊಂಡು ಹೋಗಿ ಅವರುಗಳಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾ. ಈಗ ನಿನಗೆ ಸಂತೋಷವಾಯಿತೇ ದಕ್ಷ ಬ್ರಹ್ಮ? ಇಲ್ಲ ದೇವ. ಏಕೆ? ಏನಾಯಿತು? ಮಹೇಶ್ವರ, ನನ್ನ ಧರ್ಮಪತ್ನಿಯಾದ ವೇದವತಿಯು ಸತಿಯೇ ತನಗೆ ಮಗಳಾಗಬೇಕು, ಆ ಸಾಂಬಶಿವನೇ ಜಾಮಾತನಾಗಬೇಕೆಂಬುದು ಅವಳ ಬಯಕೆ ಆಗಿರುವುದು ದೇವ. ದಯಮಾಡಿ ಸಹಕರಿಸು ತಂದೆ. ತಥಾಸ್ತು. ಧನ್ಯನಾದೆನು ದೇವ, ಧನ್ಯನಾದೆನು. ಸರ್ವೇಶ ನಮಸ್ತೆ ಭೂತನಾಥ, ನಮಸ್ತೆ ವಿಧಾತಂ ವಿಶ್ವನಾಥ, ನಮಸ್ತೆ ಮಹಾದೇವ ಮಹಾದೇವ. ಮಹಾದೇವ ಮಹಾದೇವ. ಮಹಾದೇವ ಶಿವ ಶಿವ ನಿನ್ನ ಲೀಲೆಗೆ ನಾಟಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ.
ಶಿವ ನಿನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆಂದಲಿ ಈ ಲೋಕವೇ ಶಿವ ಲೋಕವೆಂದಲಿ ಈ ಲೋಕವೇ ಶಿವ ಲೋಕವೆಂದಲಿ ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನು ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮಮೆತ್ತಿದ ದಕ್ಷಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿನಾಯಕನಾಗಿ ಮೆರೆಯುತ್ತಿರುವನು. ಆ ದಕ್ಷಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರ ಗಂಧರ್ವರಿಗೆ ತನ್ನ ಪುತ್ರಿಯರನ್ನು ಕೂಡ ನಿಶ್ಚಯಿಸಿ ನಿರ್ಮಿಸುತ್ತಿರುವ ಕಲ್ಯಾಣ ಮಂಟಪವು ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಪ್ರಕಾಶಂತೆ ಹೊಳೆಯುತ್ತಿರೋದು ಇರಲಿ. ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀ ನಾರಾಯಣರಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವನು. ಮಹಾದೇವ ಮಹಾದೇವ ಭಕ್ತಿಯ ನಿಲಯವಾಗಲಿ ಶಿವನಾಮದ ಸಂಕೀರ್ತನೆ ಜಗದ ಮೊಳಗಲಿ ಶಿವ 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 ನಿನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ